ಅಲ್ಲಮ್ಮನ ವಚನದ ಸಾಲು. ಕೈಯಲ್ಲಿ ಕರಸ್ಥಲ, ಮನದಲ್ಲಿ ಪರಸ್ಥಲ, ತನುವೆಲ್ಲ ಉಸಿಸ್ಥಲ, ಶರಣನೆಂತೆಂಬೆ. ಕೈಯಲ್ಲಿ ಕರಸ್ಥಲ, ಮನದಲ್ಲಿ ಪರಸ್ಥಲ, ತನುವೆಲ್ಲ ಉಸಿಸ್ಥಲ, ಶರಣನೆಂತೆಂಬೆ. ನೋಡಿ, ಬಹಳ ಒಂದು ಶಬ್ದಚಿತ್ರವನ್ನೇ ನಮ್ಮ ಕಣ್ಣು ಮುಂದೆ ಇಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಇದ್ದಾನೆ, ಕೈಯಲ್ಲಿ ಕರಸ್ಥಲ, ಅವನ ಕೈನಲ್ಲಿ ಕರ ಅಂದರೆ ಕೈಯಲ್ಲಿ, ಸ್ಥಳ ಅಂದರೆ ಜಾಗ. ಇಲ್ಲಿ ಕರಸ್ಥಲ ಅಂದರೆ ಇಷ್ಟಲಿಂಗವನ್ನು ಇಟ್ಕೊಂಡಿದ್ದಾನೆ. ಅಂದರೆ ಒಬ್ಬ ಶಿವಶರಣನ ರೀತಿಯಲ್ಲವನೇ ನೋಡೋದಕ್ಕೆ. ಕೈಯಲ್ಲಿ ಏನಿಟ್ಕೊಂಡವನೆ? ಕೈಯಲ್ಲಿ ಕರಸ್ಥಲ, ಇಷ್ಟಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾನೆ. ಆದರೆ ಏನು ಮಾಡ್ತಾನೆ? ಮನದಲ್ಲಿ ಪರಸ್ಥಲ, ಮನಸ್ಸಿನಲ್ಲಿ ಮಾತ್ರ ಪರ, ಅನ್ಯ ವಿಚಾರಗಳ ಬಗ್ಗೆ ಅವನ ಮನಸ್ಸು ಸಂಪೂರ್ಣವಾಗಿ ಮಗ್ನವಾಗಿದೆ. ನಾನಾ ರೀತಿಯಾಗಿರ್ತಕ್ಕಂಥ ಕೆಟ್ಟ ಕಾಮನೆಗಳಲ್ಲಿ, ನಾನಾ ರೀತಿಯಾಗಿರ್ತಕ್ಕಂಥ ಕೆಟ್ಟ ಆಸೆಗಳಲ್ಲಿ, ನಾನಾ ರೀತಿಯಾಗಿರ್ತಕ್ಕಂಥ ಬಹುಬಗೆಯ ಹಂಬಲದಲ್ಲಿ ಮನಸ್ಸು ಮುಳುಗೋಗ್ಬಿಟ್ಟಿದೆ. ಕೈಯಲ್ಲಿ ಮಾತ್ರ ಇಷ್ಟಲಿಂಗ ಇದೆ. ಕೈಯಲ್ಲಿ ಕರಸ್ಥಳ, ಮನದಲ್ಲಿ ಪರಸ್ಥಳ, ಮನದಲ್ಲಿ ಕೆಟ್ಟ ಕೆಟ್ಟ ವಿಷಯಗಳನ್ನು ತುಂಬಿಕೊಂಡವನೆ, ತನುವೆಲ್ಲ ಹುಸಿಸ್ಥಳ. ನೋಡಿ, ಅವನ ತನು ದೇಹವೆಲ್ಲ ಹುಸಿ, ಹುಸಿ ಅಂದರೆ ಸುಳ್ಳು, ಸುಳ್ಳಿನಿಂದ ತುಂಬಿದೆ. ಹಾಗಾದರೆ ತನುವಲ್ಲಿ ಹುಸಿ ತುಂಬಿದೆ ಅಂದರೆ ಅವನು ನಿತ್ಯ ಜೀವನದಲ್ಲಿ ಸುಳ್ಳನ್ನು ಆಡುತ್ತಾ, ಮಾಡಬಾರದ ಕಾರ್ಯವನ್ನು ಮಾಡುತ್ತಾ ಸಮಾಜಕ್ಕೆ, ಜನಸಮುದಾಯಕ್ಕೆ, ಸಾಮಾನ್ಯವರಿಗೆ ದ್ರೋಹವನ್ನು ಬಗ್ಗಿತಾ ಇದ್ದಾನೆ. ಇಂಥವನ್ನ ಶರಣನು ಎಂತು ಎಂಬೆ? ಇವನನ್ನು ಶರಣ ಅಂತ ಎಂತು ಯಾವ ರೀತಿ ಎಂಬೆ ಕರೆಯಲಿ? ಇವನು ಶರಣನಲ್ಲ, ಬಹಿರಂಗದ ನೋಟಕ್ಕೆ ಇವನು ಶರಣನಂತವನೇ. ಆದರೆ ಇವನ ತನುವಿನಲ್ಲಿ ಹುಸಿ ತುಂಬಿದೆ, ಮನದಲ್ಲಿ ವಿಷಯ ತುಂಬಿದೆ, ಮನದಲ್ಲಿ ನಾನಾ ರೀತಿಯಾದ ಕೆಟ್ಟ ಕಾಮನೆಗಳು ತುಂಬಿದೆ. ಆದ್ದರಿಂದ ಇವನು ಶರಣನಲ್ಲ. ನೋಡಿ, ಶಿವಶರಣ ಶರಣೆಯರು ಯಾವತ್ತೂ ಬಹಿರಂಗದ ಪೂಜೆ ಅಥವಾ ಬಹಿರಂಗದ ಭಕ್ತನ ಉಡುಗೆ ತೊಡುಗೆಗಳಿಗಿಂತ ನಿತ್ಯ ಜೀವನದಲ್ಲಿ ವ್ಯಕ್ತಿಯ ನಡೆನುಡಿಗಳನ್ನು ಮುಖ್ಯ ಅಂತ ಭಾವಿಸಿದರು. ಅಂಗೈ ಮೇಲೆ ಲಿಂಗವನ್ನು ಇಟ್ಟುಕೊಂಡು ಪೂಜಿಸುತ್ತಿರುವ ವ್ಯಕ್ತಿಯ ಮನವು ಚಂಚಲತೆಗೆ ಒಳಗಾಗಿ ಕೆಟ್ಟ ಸಂಗತಿಗಳನ್ನು ಕುರಿತು ಆಲೋಚಿಸುತ್ತಿದ್ದರೆ ಮತ್ತು ನಿತ್ಯ ಜೀವನದಲ್ಲಿ ಅವನ ವ್ಯವಹಾರಗಳೆಲ್ಲವೂ ಸುಳ್ಳು ಹಾಗೂ ವಂಚನೆಯಿಂದಲೇ ಕೂಡಿದ್ದರೆ ಅಂತಹವನನ್ನು ಶಿವಶರಣನೆಂದು ಕರೆಯಲಾಗುವುದಿಲ್ಲ. ಏಕೆಂದರೆ ಶರಣನಾದವನು ತನ್ನ ಮನದಲ್ಲಿ ಮೂಡುವ ಒಳ್ಳೆಯ ಮತ್ತು ಕೆಟ್ಟ ತುಡಿತಗಳಲ್ಲಿ ಕೆಟ್ಟದ್ದನ್ನು ಹತ್ತಿಕ್ಕಿಕೊಂಡು ನಿತ್ಯ ಜೀವನದಲ್ಲಿ ಸಾಮಾನ್ಯವರಿಗೆ ಮತ್ತು ಸಮಾಜಕ್ಕೆ ಒಳಿತನ್ನು ಮಾಡುವ ನಿಜದ ನಡೆನುಡಿಗಳಿಂದ ಬಾಳಬೇಕು. ಶಿವಪೂಜೆಯನ್ನು ಮಾಡುವ ವ್ಯಕ್ತಿಯು ಸಾಮಾಜಿಕವಾಗಿ ಒಳ್ಳೆಯ ನಡೆನುಡಿಯುಳ್ಳವನಾಗಿರಬೇಕು ಎಂಬ ನಿಲುವನ್ನು ಶಿವಶರಣ ಶರಣೆಯರು ಹೊಂದಿದ್ದರು. ಕೈಯಲ್ಲಿ ಕರಸ್ಥಳ, ಮನದಲ್ಲಿ ಪರಸ್ಥಳ, ತನುವೆಲ್ಲ ಉಸಿಸ್ಥಳ, ಶರಣನು ಎಂತೆಂಬೇ.